ಪ್ಲಾನ್ ಮಾಡ್ಕೊಂಡು ಸೋ ಇವಾಗ ನಾನು ಹೋಗ್ತಾ ಇದ್ದೀನಿ ಲೈಫಲ್ಲಿ ಫಸ್ಟ್ ಟೈಮ್ ಸರ್ಪ್ರೈಸ್ ಕೊಡೋಣ ಅಂತ ಇವಾಗ ತಗೊಂಡು ಹೋಗ್ತಾ ಇರೋದು ಇದು ಏನಪ್ಪ ಅಂದ್ರೆ ಇದು ಹಾಗೆ ಬ್ಯಾಕ್ ಸೈಡ್ ಇರೋದು ಬಿಕಾಸ್ ವಿ ಆರ್ ಬೈಕ್ ಲವರ್ಸ್ ಸೋ ಬೆಸ್ಟ್ ಗಿಫ್ಟ್ ಒಬ್ಬ ಬೈಕರ್ ಸೋ ಒಂದು ಅವೇರ್ನೆಸ್ ಮೂಡಿಸೋಣ ಅಂತ ಹೇಳಿ ಕಲ ಬಂದ್ರೆ ಮಾತ್ರ ಸೂಪರ್ ಆಗಿರುತ್ತೆ ಇಲ್ಲಿ ಅನ್ನಳ್ಳಿದು ನಿಧಾನೋ ಇತ್ತೀಚೆಗೆ ಫ್ಯೂಸ್ ಭಾರಿ ಪ್ರಾಬ್ಲಮ್ ಕೊಡ್ತಾ ಇದೆ ಗಾಡಿ ಲೈನ್ ಭಾರಿ ಐತಿ ಇಲ್ಲಿ ಹೆಣ್ಣುಡಕ್ಕೆ ಬಂದಿನಿ ಅನ್ಕೊಂಬಿಟ್ರೆ ಕಷ್ಟ ಹಾಯ್ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ದಿಸ್ ಇಸ್ ಶಶಿ ಫ್ರಮ್ ದಾವಣಗೆರೆ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಡಿ ವಿ ಜಿ ಶಶಿ ಫ್ರೆಂಡ್ ಇವಾಗ ನಾನು ನಮ್ಮ ದಾವಣಗೆರೆಯಿಂದ ಶಿವಮೊಗ್ಗ ಸೈಡ್ ಹೋಗ್ತಾ ಇದ್ದೀನಿ ಸೊ ಶಿವಮೊಗ್ಗ ಅಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ನಮ್ಮ ಬ್ರದರ್ ಊರಿಗೆ ಹೋಗ್ತಾ ಇದ್ದೀನಿ ಇವಾಗ ಸೊ ಸ್ಪೆಷಲ್ ಏನಾಯತ್ತ ಅಂತ ಮಾತಾಡ್ತೀನಿ ಅಮ್ಮ ಹೋಗ್ಬಿಡ್ತೀನಿ ಬಾಯ್ ಬಾಯ್ ಉಂಡು ತಿಂದು ಆರಾಮ ಬಿಂದಾಸಾಗಿರು ಫೋನ್ ಮಾಡ್ಸೋಡ ಹತ್ರ ಬಾಯ್ ಸೊ ಬನ್ನಿ ಹಮಿಗೆ ಹೋಗ್ತಾ ಸಿಗ್ತೀನಿ ಸೊ ಹಾಗೆ ಇವತ್ತು ಸಾಯಂಕಾಲ ಕಂಡಿದ್ದೀನಿ ಸೊ ಅಲ್ಲಿಂದ ನೋಡೋಣ ಬನ್ನಿ ಹೋಗ್ಬಿಡ್ತೀನಮ್ಮ ಪೊಲೀಸ್ನ ರೊಕ್ಕಂತ ಇದ್ದಾರೆ ಸೊ ಪ್ರೆಸೆಂಟ್ ಇವಾಗ ನಾನು ನಮ್ಮೂರಿಗೆ ಹೋಗ್ತಾ ಇರೋದು ನಮ್ಮ ಬ್ರದರ್ ಊರಿಗೆ ಹೋಗ್ತಾ ಇರೋದು ಯಾಕಪ್ಪ ಅಂದರೆ ಸೊ ನನ್ನ ಹಳೆ ವಿಡಿಯೋಗಳನ್ನ ಯಾರು ನೋಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ರೀಸೆಂಟ್ ಆಗಿ ಒಂದು 20 ಡೇಸ್ ಮುಂಚೆ ನನ್ನ ಬರ್ತ್ಡೇ ಆಯಿತು ಸೊ ಅವಾಗ ನಮ್ಮ ಬ್ರದರು ಹಾಗೆ ನಮ್ಮ ಸೊಸೆ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಆ ರೇಂಜಿಗೆ ಗಿಫ್ಟ್ಗಳು ಸಹ ಅಷ್ಟೇ ಒಂದು ಶರ್ಟು ಹಾಗೆ ಇನ್ನೊಂದು ಅಪ್ಪಾಜಿ ನಾನು ಅಮ್ಮ ಇರೋ ಫೋಟೋ ಹಾಗೆ ಇನ್ನೊಂದು ನೀವು ಇವಾಗ ಕೇಳ್ತಾ ಇದ್ದೀರಲ್ಲ ವಾಯ್ಸು ಸೊ ಇದಕ್ಕೆ ಮೈಕ್ ಅಡಾಪ್ಟರ್ನ ತಗೋಬೇಕು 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 ಅಂತೇಳಿ ಎಷ್ಟು ದಿವಸದಿಂದ ಅನ್ಕೊಂಡಿದ್ದೆ ತಗೋಣಕ್ಕಾಗಿದ್ದಿಲ್ಲ ಅದನ್ನು ನಮ್ಮ ಸೊಸೆ ಲಾಸ್ಟು ಗಿಫ್ಟ್ ಕೊಟ್ಟರು ಅದನ್ನು ಸೊ ಇವಾಗ ಅದರಿಂದನೇ ಮಾತಾಡ್ತಾ ಇದ್ದೀನಿ ಅಕಸ್ಮಾತ್ ಅವ್ರು ಏನಾದ್ರು ಗಿಫ್ಟ್ ಕೊಡದೇ ಇದ್ದಿದ್ರೆ ಇನ್ನೂ ಒಂದು ತಿಂಗಳು ಬೇಕಾಗಿತ್ತೋ 2 ತಿಂಗಳು ಬೇಕಾಗಿತ್ತೋ ಗೊತ್ತಿದ್ದಿಲ್ಲ ಈ ವಿಚಾರಕ್ಕೆ ಥ್ಯಾಂಕ್ ಯು ಸೊಸೆ ನನ್ನ ಬರ್ತ್ಡೇ ಆಗಿ ಒಂದು ವಾರಕ್ಕೆ ನಮ್ಮ ಸೊಸೆ ಬರ್ತ್ಡೇ ಇತ್ತು ಅದಾಗಿ ಒಂದು ವಾರಕ್ಕೆ ಹಂಗೆ ಆ್ಯನಿವರ್ಸರಿ ಇತ್ತು ಸೊ ಹಾಗಾಗಿ ಏನು ಮಾಡೋದು ಅಂದರೆ ಬರ್ತ್ಡೇಗೆ ಹೋಗಿ ರಿಟರ್ನ್ ಬರೋದನ್ನೇ ವೆಡ್ಡಿಂಗ್ ಆ್ಯನಿವರ್ಸರಿ ಬರ್ತಾರೆ ಒಂದೇ ದಿವಸ ಮಾಡೋಣ ಅಂತ ಪ್ಲಾನ್ ಮಾಡಿಕೊಂಡು ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ ಗೊತ್ತಿಲ್ಲ ಲೈಫಲ್ಲಿ ಫಸ್ಟ್ ಟೈಮ್ ಸರ್ಪ್ರೈಸ್ ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು ಲೈಫಲ್ಲಿ ಯಾರಿಗೂ ಈ ರೇಂಜಿಗೆ ಗಿಫ್ಟ್ ಅಂತ ನನಗೆ ಗೊತ್ತೇ ಇಲ್ಲ ನನಗೆ ಕೊಟ್ಟು ಸೊ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಹಾಗೆ ನಮ್ಮ ಸೊಸೆ ರಿಯಾಕ್ಷನ್ ಯಾವ ಥರ ಇರುತ್ತೆ ಏನು ಅಂತ ಚೆಕ್ ಮಾಡ್ಬೇಕು ನಾನು ಹಾಗೆ ನೀವು ನೋಡಿರ್ತೀರ ನಾನು ಇವಾಗ ತಗೊಂಡು ಹೋಗ್ತಾ ಇರೋದು ಇದು ಏನಪ್ಪ ಅಂದರೆ ಇದು ಹಾಗೆ ಬ್ಯಾಕ್ ಸೈಡ್ ಇರೋದು ಹೆಲ್ಮೆಟು ಹಾಗೆ ನೀವು ಹಿಂದೆ ನೋಡ್ತಾ ಇರೋದು ಫೋಟೋ ಫ್ರೇಮು ಒಂದು ಹೆಲ್ಮೆಟ್ ರಘುಜಿಗೆ ಆಲ್ರೆಡಿ ಅವ್ರ ಮನೆಯವರೇ ಕೊಡಿಸಿದ್ದಾರೆ ಸೊ ಪಾಪುಗೆ ಹಾಗೆ ಅಶ್ವಿನಿ ಅವ್ರಿಗೆ ಇದ್ದಿಲ್ಲ ಮುಂಚೆನೇ ನಂಗೆ ಪ್ಲಾನ್ ಬಂದಿತ್ತು ಸೊ ಕೊಟ್ಟ ಹೆಲ್ಮೆಟೇ ಕೊಡೋಣ ಅಂತ ಬಿಕಾಸ್ ವಿ ಆರ್ ಬೈಕ್ ಲವರ್ಸ್ ಸೊ ಬೈಕ್ ಲವರ್ಸು ಇನ್ನೂ ಅವ್ರಿಗೆ ಕೊಡ್ತಾ ಇದ್ದೀನಿ ಅಂದರೆ ಸೊ ಅವರು ಆಲ್ಮೋಸ್ಟ್ ಅಲ್ಲಿ ಬೈಕಲ್ಲಿ ಅಡ್ಡಾಡೋದು ಎಲ್ಲಿ ಹೋದ್ರೂ ಬೈಕಲ್ಲಿ ಅಡ್ಡಾಡ್ತಾರೆ ಅಂದರೆ ಸಣ್ಣ ಪುಟ್ಟ ಅಲ್ಲಿ ಒಂದು 20 ಕಿಲೋಮೀಟರ್ ಇರ್ಬೋದು 40 ಕಿಲೋಮೀಟರ್ ಇರ್ಬೋದು ಸೊ ಅವಾಗ ಯೂಸ್ ಆಗುತ್ತೆ ಹಾಗೆ ನನ್ನ ಜೊತೆ ಎಲ್ಲರೂ ರೈಡ್ ಬಂದರು ಅಂದ್ರೂ ಬರ್ತಾರೆ ಸೊ ಹಾಗಾಗಿ ಹೆಲ್ಮೆಟ್ ಕೊಟ್ಟರೆ ಯೂಸ್ ಆಗುತ್ತೆ ಅಂದ್ಕೊಂಡು ಕೊಡ್ತಾ ಇದ್ದೀನಿ ಬೆಸ್ಟ್ ಗಿಫ್ಟು ಒಬ್ಬ ಬೈಕರು ಇನ್ನೊಬ್ಬ ಬೈಕರು ಸೊ ಅವರು ಬೈಕರ್ ಅಂತಲೇ ಕರಿಬೋದು ಯಾಕಂದರೆ ನಾವು ಬರೀ ರೈಡ್ ಮಾಡಿದ ಅಷ್ಟೇ ಬೈಕರಲ್ಲ ಸೊ ಬೈಕಲ್ಲಿ ಯಾರ್ಯಾರು ಅಡ್ಡಾಡ್ತಾರೋ ಅವರೆಲ್ಲರೂ ಬೈಕರ್ಸ್ ಅವೇರ್ನೆಸ್ ಮೂಡಿಸೋಣ ಅಂತೇಳಿ ಅಂದರೆ ಈಗ ಅಕಸ್ಮಾತ್ ಯಾವ್ದಾರು ಒಂದು ಮದುವೆಗೆ ಹೋದ ಅಂತ ತಿಳ್ಕೊಳ್ರಿ ಗಂಡ ಹೆಂಡತಿ ಪಾಪ ಮೂವರು ಯಾರು ಒಂದು ಅವ್ರ ಊರಿಂದ ಒಂದು 30-40 ಕಿಲೋಮೀಟರ್ ಯಾರು ಮದುವೆಗೆ ಇಲ್ಲ ಯಾರೋ ದೇವಸ್ಥಾನಕ್ಕೆ ಹೋದ್ರು ಅಂದರೆ ಸೊ ಹೆಲ್ಮೆಟ್ ಹಾಕೊಂಡು ಹೋದ್ರು ಅಂದರೆ ಒಂದು ಅವೇರ್ನೆಸ್ ಮೂಡ್ಬೋದು ಒಂದು 1000 ಜನದಲ್ಲಿ ಒಂದು ಇಬ್ಳಾರ ಆದರೂ ಮನಸ್ಸು ಸೇವ್ ಮಾಡ್ಕೋಬೋದು ಒಂದು ಇಬ್ಳಾರಲ್ಲ ಒಂದು 1000ದಲ್ಲಿ 5 ಜನ ಮನಸ್ಸು ಸೇವ್ ಮಾಡ್ಕೊಂಡು ಅದರಲ್ಲಿ ಒಬ್ಬರು ಯಾರಾದರೂ ಅದನ್ನು ಅವ್ರ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಸೊ ಅಷ್ಟೇ ಸಾಕು ಒಂದು ಅವೇರ್ನೆಸ್ಗೋಸ್ಕರ ಹೆಲ್ಮೆಟ್ ಕೊಡೋಣ ಅಂತ ಪ್ಲಾನ್ ಬಂತು ಸೊ ಹಾಗೆ ಕೊಡ್ತಾ ಇದ್ದೀನಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹೊಸ ಬೈಕ್ ತಗೊಂತಿದ್ದಾರೆ ಸೊ ಹೆಲ್ಮೆಟ್ ಕೊಟ್ಟರೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ ಅಂತ ಪ್ಲಾನ್ ಮಾಡ್ಕೊಂಡು ಸೊ ನಿನ್ನೆ ಹೋಗಿ ತಗೊಂಬಂದೆ ಸೊ ಇವಾಗ ಅವ್ರ ಊರಿಗೆ ಕಡೆ ಹೋಗ್ತಾ ಇದ್ದೀನಿ ಸೊ ಇವಾಗ ನಾನು ಭಾಳ ಎಲ್ಲೂ ಲಾಗ್ ಎಲ್ಲೂ ಮಾಡೋಕ್ಕೆ ಹೋಗಲ್ಲ ಸೀದಾ ಊರಿಗೆ ಹೋಗಿ ಇದನ್ನೆಲ್ಲ ಒಂದು ಹತ್ರ ಇಟ್ಟು ಎಲ್ಲಾದರೂ ಒಂದು ಹತ್ರ ಸೇಫಾಗಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಸೊ ಅವ್ರ ಮುಖದಲ್ಲಿ ಯಾವ ಥರ ರಿಯಾಕ್ಷನ್ ಬರುತ್ತೆ ಏನಂತ ಗೊತ್ತಿಲ್ಲ ನಾನು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ ಸೊ ನೀವು ಕೊನೆ ತನಕ ವಿಡಿಯೋ ನೋಡಿ ಸಖತ್ತಾಗಿರುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ ಚೆನ್ನಾಗಿರುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ ಯಾಕಂದರೆ ನಾನು ಅವ್ರಿಗೆ ಹೇಳಿದ್ದೆ ನಾನು ಏನು ಗಿಫ್ಟ್ ತರಲ್ಲ ಅಮ್ಮ ಬೇಜಾರ ಬೇಡ ನನಗೆ ಏನು ಕೊಡಿಸ್ಬೇಕು ಗೊತ್ತಿಲ್ಲ ಹಂಗೆ ಹಿಂಗೆ ಅಂದರೆ ಬರ್ರಿ ನೀವು ಬಂದವರ ಸಾಕು ಬರ್ಮಮ್ಮ ಅಂದರು ಹಾಗೆ ನಮ್ಮ ಬ್ರದರ್ ಬಂದೋಗ ಸಾಕು ನೀನು ಯಾವ ಗಿಫ್ಟು ಬೇಡ ಏನು ಬೇಡ ನೀವು ಬಂದೋಗೋದೆ ನಮಗೆ ಖುಷಿ ಅಂದರು ತಗೊಂಡೋಗ ಒಂದು ಹತ್ರ ಸೇಫಾಗಿಡ್ತೇನಲ್ಲ ನಿಮಗೆ ಸೀದಾ ಅಲ್ಲೋಗೆ ಸಿಗ್ತೀನಿ ಕಮಾನ್ ಲೇಸ್ಗೂ ನಾವು ಹೋಗೋಣ ಸೊ ಬಾಯ್ ಬಾಯ್ ಆಮೇಲೆ ಸಿಗ್ತೀನಿ ಸೊ ಪ್ರೆಸೆಂಟ್ ಇವಾಗ ಹರಿಹರದ ಹತ್ರ ಬಂದಿದ್ದೀನಿ ಸೊ ಇಲ್ಲಿ ಡೈವರ್ಷನ್ ತೊಗೋಬೇಕು ಶಿವಮೊಗ್ಗ ಹೋಗ್ಬೇಕಲ್ಲ ಸೊ ಹಾಗಾಗಿ ಸೊ ಹೊನ್ನಳ್ಳಿಗೆ ಹೋಗಿ ಅಲ್ಲಿಂದ ಮತ್ತೆ ಲೆಫ್ಟಿಗೆ ತೊಗೊಂಡ್ರೆ ಶಿವಮೊಗ್ಗ ರೋಡ್ ಸಿಗುತ್ತೆ ಸೊ ನಮ್ಮ ಪಯಣ ಹೊನ್ನಳ್ಳಿ ಹೊನ್ನಳ್ಳಿ ಎಷ್ಟು ಕಿಲೋಮೀಟ್ರ್ ಐತಿ 35 ಕಿಲೋಮೀಟ್ರ್ ಎಷ್ಟಾಗಿದೆ ಇದರಿಂದ ಸೊ ಬನ್ನಿ ಹೋಗ್ತಾ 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 ಮಾತಾಡೋಣ ನಾನು ಕಾಯ್ತಾ ಇದ್ದೀನಿ ಸಾಯಂಕಾಲ ಯಾವಾಗುತ್ತೆ ಅಂತೇಳಿ ಕ್ಯೂರಿಯಾಸಿಟಿ ಪ್ರೆಸೆಂಟ್ ಇವಾಗ ಮಲೆಬೆನ್ನೂರಿಗೆ ಬಂದಿದ್ದೀನಿ ಸೊ ಮಲೆಬೆನ್ನೂರಲ್ಲಿ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಎಷ್ಟು ವರ್ಷದಿಂದ ಅನ್ಕೊತಾ ಇದ್ದೀನಿ ಬಟ್ ಆಗ್ತಾ ಇಲ್ಲ ಸೊ ಸದ್ಯದರಲ್ಲೇ ಬರೋಣ ಇಲ್ಲಿಗೂ ಚಾನಲ್ ಖಾಲಿ ಖಾಲಿ ನೀರೇ ಇಲ್ಲ ಮಳೆಗಾಲನೂ ಇಲ್ಲ ಹಾಗೆ ಈ ದೇವಸ್ಥಾನಕ್ಕೆ ಸದ್ಯದರಲ್ಲೇ ಬರಬೇಕು ಹಾಗೆ ನೋಡಿ ಇಲ್ಲೊಂದು ಕೆರೆ ಇದೆ ಮಲೆಬೆನ್ನೂರ ಕೆರೆ ಸಖತ್ತಾಗಿದೆ ಸೊ ನೆಕ್ಸ್ಟ್ ವೀಡಿಯೋ ಒಂದ್ಸರಿ ತೋರಿಸ್ತೀನಿ ಸಾಯಂಕಾಲ ಬಂದರೆ ಮಾತ್ರ ಸೂಪರ್ ಆಗಿರುತ್ತೆ ಇಲ್ಲಿ ಅನ್ನಳ್ಳಿದು ನಿಧಾನೋ
ಅಯ್ಯ ನಿನ್ನ ಹಂಗ ಹೇಳ್ತಾನ ಅವನು ಸೊ ಹೊನ್ನಳಿಂದ ಯಾರು ನೋಡ್ತೀರಾ ಎಲ್ಲರಿಗೂ ಹಾಯ್ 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 ಡಿ ಶೇಷ ಕಡೆಯಿಂದ ಹಾಯ್ ಸೊ ಹಾಗೆ ಒಂದು ಕಮೆಂಟ್ ಮಾಡಿಬಿಡಿ ಯಾರ್ಯಾರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತೇಳಿ ಖುಷಿ ಆಗುತ್ತೆ ಬಹಳ ದಿನ ಆಯ್ತು ಈ ಥರ ಕೇಳಿ ಸೊ ಬನ್ನಿ ಸೀದಾ ಹೋಗಿ ಹೊನ್ನಳ್ಳಿ ಬ್ರಿಡ್ಜ್ ಮೇಲೆ ಸಿಗ್ತೀನಿ ನಿಮಗೆ ಜಸ್ಟ್ ಇವಾಗ ಹೊನ್ನಳ್ಳಿ ಬಂದೆ ಹೊನ್ನಳ್ಳಿ ಬ್ರಿಡ್ಜ್ ಇದು ತುಂಬ ಹತ್ರ ಬ್ರಿಡ್ಜ್ ಇಲ್ಲಿ ಬಂದ್ರೆ ಏನೋ ಒಂಥರ ಖುಷಿ ಒಂದು ನಿಮಿಷ ಇಲ್ಲಿ ನಿಲ್ಸೋಣ ಅಂತ ಅನ್ಸುತ್ತೆ ನಾನು ನೋಡಿದ್ರೆ ಈ ರೇಂಜಿ ಪ್ಯಾಕ್ ಆಗಿದ್ದೀನಿ ಹಾಗೆ ಹಿಂದ್ಗಡೆ ಹೆಲ್ಮೆಟ್ ಮುಂದ್ಗಡೆ ಲಗೇಜು ಫುಲ್ ಆಗಿದೆ ಬನ್ನಿ ಸೀದಾ ಹೋಗಿ ನಿಮಗೆ ಊರಲ್ಲೇ ಸಿಗ್ತೀನಿ ಸುಮ್ಮನೆ ಹೋಗಿದ್ರೆ ಹೋಗ್ಬಿಡ್ತಿದ್ದೆ ಅನ್ಸುತ್ತೆ ಗಾಡಿ ನಿಲ್ಲಿಸಿದೆ ಗಾಡಿನೇ ಆನ್ ಆಗ್ತಾ ಇಲ್ಲ ಡಿಸ್ಪ್ಲೇ ಫ್ಯೂಸ್ ಹೋಯ್ತು ಅನ್ಸುತ್ತೆ ಏನು ಈ ಥರ ಆಗಲೆಲ್ಲ ಒಂದೊಂದು ಫ್ಯೂಸ್ಗಳು ಹೋಗ್ತಾ ಇದ್ರೆ ಹೆಂಗಪ್ಪ ಅಂತ ನೋಡಿ ಡಿಸ್ಪ್ಲೇನೇ ಇಲ್ಲ ಹ್ಞೂ ಫ್ಯೂಸ್ ತೆಗೆದಾಕ್ಬೇಕು ಅವಾಗ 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 ಸುಮ್ಮನೆ ಫ್ಯೂಸ್ಗಳು ಹೋಗ್ತಾನೆ ಇರ್ತವೆ ಇದ್ರದ್ದು ಹಣೆ ಬರ ಏನು ಎತ್ತ ಅಂತ ಗೊತ್ತಾಗುತ್ತಲ್ಲ ಅನ್ನೇ ಗಾಡಿ ವಾಶ್ ಮಾಡಿಸಿದೆ ನಾನು ಮೋಸ್ಟ್ಲಿ ಅದಕ್ಕೆ ಇರ್ಬೇಕು ಅನಿಸುತ್ತೆ ಸೊ ಯಾಕೆ ಇತ್ತೀಚೆಗೆ ಫ್ಯೂಸ್ ಭಾರಿ ಪ್ರಾಬ್ಲಮ್ ಕೊಡ್ತಾಯಿದೆ ಗಾಡಿ ಫ್ಯೂಸ್ ಇದಕ್ಕಿದ್ದಂಗೆ ಸುಮ್ಮನೆ ಗಾಡಿ ಆನೇ ಆಗೋಲ್ಲ ಫ್ಯೂಸ್ ಹೋಗ್ಬಿಡುತ್ತೆ ಸೊ ಅದೊಂದು ಚೆಕ್ ಮಾಡಿಸ್ಬೇಕಾದ ಅದರಲ್ಲೇ ಸೊ ಎಮರ್ಜೆನ್ಸಿಗೆ ಅಂತೇಳಿ ಒಂದು 5-6 ಫ್ಯೂಸ್ ತಗೊಂಡ್ಕೊಂಡಿದ್ದೆ ನಾನು ಸೊ ಹಾಗಾಗಿ ಫ್ಯೂಸ್ ತೆಗೆದು ಫ್ಯೂಸ್ ಹಾಕ್ಕೊಂಡಿದ್ದೀನಿ ಈಗಲೇ ನಮ್ಮ ಬ್ರದರ್ ಅಲ್ಲಿ ಬಂದಿದ್ದಾರೆ ಕಾಯ್ತಾ ಇದ್ದಾರೆ ಸೊ ಫೈನಲಿ ಕಷ್ಟಪಟ್ಟು ಕಷ್ಟಪಟ್ಟು ಈ ಥರ ತಗೊಂಬಂದಿದ್ದೀನಿ ಆರಾಮ್ ಫೈನಾಗಿ ಏನಾದ್ರು ತಗೊಂಡು ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟಪ್ಪ ಸುಮ್ಮನೆ ಸೀದಾ ಹೋಗಿ ನಮ್ಮ ಬ್ರದರ್ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ನೋಡೋಣ ಹಿಂಗೆಲ್ಲ ಕಾಟ ಕೊಡಬೇಡಲ್ಲಿ ನೀನು ಸಡನ್ನಾಗಿ ಹಿಂಗೆ ಆಫ್ ಆದರೆ ನಾವೇನು ಮಾಡೋಣ ಹೇಳು ಈಗ ಒಂದು 2 ತಿಂಗಳಲ್ಲಿ ನೀವು ನಮ್ಮಲ್ಲ ಒಂದು 5-6 ಫ್ಯೂಸು ಹೋಗಿರೋದು ಇದಕ್ಕೆ ಸೊ ಫಸ್ಟು ಶೋರೂಮಲ್ಲಿ ಬಿಟ್ಟು ಶೋರೂಮಲ್ಲಿ ಹೋಗಿ ಸ್ವಲ್ಪ ಸರಿ ಮಾಡಿಸ್ಬೇಕು ಇದು ಹೊಳಲೂರು ಅಂತೇಳಿ ಸೊ ಹೊಳಲೂರಿಗೆ ಬಂದಿದ್ದೀನಿ ನಮ್ಮ ಬ್ರದರ್ ಇಲ್ಲಿ ಎಲ್ಲೋ ಇರ್ತೀನಿ ಅಂತ ಹೇಳಿದ್ದಾರೆ ನಾನು ಅವ್ರ ರಿಯಾಕ್ಷನ್ ನೋಡೋಣ ಹಾಯ್ ಮಚ್ಚೆ ಮತ್ತೆ ಯಾಕಾಗುತ್ತೆ 2 ತಾಸು ಅಲ್ಲಿಂದ ಇಲ್ಲಿ ಬರೋಕ್ಕೆ ಹಂಗೆ ಹೆಂಗೆ ಹೋಗೋದು ಈಗ ಶೋರೂಮ್ ಎಲ್ಲಿ ಇರೋದು ಅಲ್ಲ ಮನೆಗೂ ಕುಡಿಯೋದೆ ಬೀಗ ತಗೊಂಬಂದಿಯಾ ಅಲ್ಲಿಟ್ಟು ಹೋಗೋದು ಸೊಸೆಗೆ ಸಾಯಂಕಾಲ ಸರ್ಪ್ರೈಸ್ ಕೊಡೋದು ನಾನೇನೋ ಇಲ್ಲಿ ನಿಂತ್ಕೊಂಬಿಟ್ರೆ ಕಷ್ಟ ಇಲ್ಲಿ ಯಾಕಂದರೆ ಇಲ್ಲಿ ಬಾರ್ ಐತಿ ಇಲ್ಲಿ ಹೆಣ್ಣುಡೆಗೆ ಬಂದಿನಿ ಅನ್ಕೊಂಬಿಟ್ರೆ ಕಷ್ಟ ಇರಲಿ ಯಾರು ಏನಾರು ಅನ್ಕೊಳ್ಳಿ ನಾವಾಗಿದ್ದರೆ ಮುಗೀತು ಹೋಗೋ ಬರಲಿ ಪೆಟ್ರೋಲ್ ಸ್ಕೊಂಬರಕ್ಕೆ ಹೋಗಿದ್ದಾರೆ ಫೈನಲಿ ನಮ್ಮ ಬ್ರದರ್ ಊರಿಗೆ ಬಂದಿದ್ದೀವಿ ಇದೇ ನಮ್ಮ ಬ್ರದರ್ ಊರು ಸೋಮಿನಕೊಪ್ಪ ಅಂತೇಳಿ ಸೊ ಇದೇ ಅವ್ರ ಹೋಟ್ಲು ಸೊ ಫಸ್ಟ್ ಇವಾಗ ಏನಪ್ಪ ಅಂದರೆ ಸರ್ಪ್ರೈಸ್ ಕೊಡೋಣ ಅಂತೇಳಿದ್ನಲ್ಲ ಸೊ ನಮ್ಮ ಬ್ರದರಿಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ನಮ್ಮ ಸೊಸೆ ಸರ್ಪ್ರೈಸ್ ಕೊಡೋಣ ಅಂತ ಇದು ಮಾಡ್ತಾಯಿದ್ದೀನಿ ಸೊ ಇದನ್ನೆಲ್ಲ ತೆಗೆದಿಟ್ಟು ಮನೆಗೆ ಹೋಗಿ ನಮ್ಮ ಸೊಸೆ ವಿಶ್ ಮಾಡೋಣ ಸೊ ವಿಶ್ ಮಾಡಿ ಸಾಯಂಕಾಲ ಬರ್ತೀನಿ ಇಲ್ಲಿಗೆ ತಗೊಂಡು ಹೋಗೋಕ್ಕೆ ಈ ಗಿಫ್ಟ್ಗಳನ್ನು ಇಲ್ಲಿಟ್ಟು ಹೋಗೋದು 2 ಆ ಪಾರ್ಸಲು ಹಾಗೆ ಒಂದು ಬಾಕ್ಸು ಚಾಕ್ಲೇಟು ಹಾಗೆ ಇದು ಒಂದು ಮನೆಗೆ ಹೋಗ್ತಾ ಇದ್ದೀನಿ ಏನೇನೂ ಇಲ್ಲ ಲಿಟ್ರಲಿ ಏನೇನಿಲ್ಲ ನನ್ನ ಹತ್ರ ಇವಾಗ ಎಲ್ಲ ಅಲ್ಲಿಟ್ಟಿದ್ದೀನಿ ಖಾಲಿ ಕೈಯಲ್ಲಿ ಬರ್ತೀನಿ ಅಂತ ಹೇಳಿದ್ದೆ ಬನ್ನಿ ಹೋಗಿ ವಿಶ್ ಮಾಡೋಣ ಸೊಸೆಗೆ ಬಂದುಬಿಟ್ಟೆ ವೆಲ್ಕಮ್ ಮಾಡೋಕ್ಕೆ ಹೇಮ ಹಾಂ ಸೊಸೆ ಹುಟ್ಟುಹಬ್ಬದ ಶುಭಾಶಯಗಳು ಹಂಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಇವಳು ಮುಹೂರ್ತಕ್ಕೆ ಹತ್ರ ಜೊತೆಗೆ ಇರ್ತೀನಿ ತಗ ಸೊಸೆ ಇವಳು ಮುಹೂರ್ತಕ್ಕೆ ಜೊತೆಗೆ ಇರ್ತೀನಿ ನಿಮ್ಮ ಮುಹೂರ್ತಕ್ಕೆ ಹತ್ರ ಬರೋಕ್ಕಾಗಲಿಲ್ಲ ಮಚ್ಚೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತೆ ಸಮಚಾರ ಅಲ್ಲ ಬೇರೆ ಥರ ಇನ್ನ ಕಲಿಯೋದು ಇನ್ನ ಸಿಕ್ಕಾಪಟ್ಟೆ ಇದೆ ಸೊ ಫೈನಲಿ ಇಲ್ಲಿಗೆ ಎಂಡ್ ಮಾಡ್ತೀನಿ ಸಾಯಂಕಾಲ ಸಿಗ್ತೀನಿ ನಿಮಗೆ ಹೆಂಗೆ ಹೇಳಿದ್ದೀನಿ ಹಂಗೆ ಬಂದಿದ್ದೀನಿ ಮುಂಚೆ ಹೇಳಿದ್ದೀನಿ ಮತ್ತೆ ಜಾಮ್ ಮಾಡ್ತೀರಾ ಡ್ರೈ ಜಾಮ್ ಮಾಡಿ